ರಾಜ್ಯದಲ್ಲಿ ಬಿಜೆಪಿಯವರು ಆಪರೇಷನ್ ಕಮಲ ನಡೆಸೋದಕ್ಕೆ ಒಬ್ಬೊಬ್ಬ ಶಾಸಕರ 50 ಕೋಟಿ ಆಫರ್ ಕೊಡ್ತಿದ್ದಾರೆ ಅಂತ ಮುಖ್ಯಮಂತ್ರಿಗಳು ಒಂದು ಬಾಂಬ್ ಸಿಡಿಸಿದ್ರು, ಡಿ ಕೆ ಶಿವಕುಮಾರ್ ಹೇಳಿದ್ರು. ಬಟ್ ಈಗ ಗಣಿಗಾರ್ ರವಿ ಅವರು ಹೇಳೋ ಪ್ರಕಾರ ಶಾಸಕರು 50 ಅಲ್ಲ 100 ಕೋಟಿ ಆಫರ್ ಇದೆ. ಇದನ್ನ ಪದೇ ಪದೇ ತುಂಬ ಸರ್ತಿ ಹೇಳಿದ್ದಾರೆ, ಮೊನ್ನೆನೂ ಹೇಳಿದ್ರು, ಅವಾಗಿಂದನೂ ಹೇಳ್ಕೊಂಡು ಬರ್ತಾ ಇದ್ದಾರೆ ಗಣಿಗಾರ್ ರವಿ ಅವರು. ನನ್ನ ಹತ್ರ ಅದಕ್ಕೆ ಸಂಬಂಧಪಟ್ಟಂತಹ ಎವಿಡೆನ್ಸ್ ಇದೆ, ವಿಡಿಯೋ ಇದೆ, ಆಡಿಯೋ ಇದೆ, ಅದನ್ನು ಸಮಯ ಬಂದಾಗ ನಾನು ಬಿಡುಗಡೆ ಮಾಡ್ತೀನಿ ಅಂತ ಮಂಡ್ಯ ಶಾಸಕ ಗಣಿಗಾರ್ ರವಿ ಅವರು ತುಂಬ ಸರ್ತಿ ಹೇಳಿದ್ದಾರೆ, ಈಗಲೂ ಹೇಳಿದ್ದಾರೆ ಮತ್ತೆ ಅದನ್ನೇ. ಕಿತ್ತೂರು ಎಮ್ ಎಲ್ ಎ ಬಾಬು ಚಿಕ್ಕಮಗಳೂರು ಎಮ್ ಎಲ್ ಎ ತಮ್ಮಣ್ಣ ಅವ್ರನ್ನ ಸಂಪರ್ಕಿಸಿದಾರಂತೆ. ಆಡಿಯೋ ವಿಡಿಯೋ ಸಿ ಡಿ ಪೆನ್ ಡ್ರೈವ್ ಎಲ್ಲ ಸಾಕ್ಷಿ ಇದೆ ನಮ್ಮ ಹತ್ರ, ಶೀಘ್ರದಲ್ಲೇ ಸಾಕ್ಷಿ ಸಮೇತ ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಅವ್ರು ಹೇಳಿರ್ತಕ್ಕಂಥದ್ದು. ಆಯಿತು, ಬಿ ಜೆ ಪಿಯವರು ಅದಕ್ಕೆ ಹೇಳಿದಾರಲ್ಲ, ಆಯಿತು ಬಿಡುಗಡೆ ಮಾಡಿ ಅಂತ. ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇದೆ ರಿಲೀಸ್ ಮಾಡಿ ಅಂತ ಹೇಳಿದ್ದಾರೆ. ನೀವು ಫೋನ್ ಮಾಡಿದಾಗ ಆಡಿಯೋ ರೆಕಾರ್ಡ್ ಆಗಿರಬೇಕು, ವಿಡಿಯೋ ಇರಬೇಕು, ಏನಿದೆಯೋ ರಿಲೀಸ್ ಮಾಡಿ ನೋಡೋಣ. ಅದು ಯಾರು ಫೋನ್ ಮಾಡಿದರು, ಎಷ್ಟು ಆಫರ್ ಕೊಟ್ಟಿದ್ದಾರೆ ನೋಡೋಣ. ಇತ್ತೀಚಿನ ದಿನಕ್ಕೆ 100ಕ್ಕೆ ಬಂದಿದ್ದಾರೆ ಅವರು, 50ಕ್ಕೆ ಬೀಳ್ತಾ ಇಲ್ಲ ಅಂತ ಗೊತ್ತಾಗಿ 100ಕ್ಕೆ ಬಂದಿದ್ದ. ನಾವನ್ನು ಕಳೆದ ಸ್ವಲ್ಪ ದಿನ ಮುಂಚೆನೇ ಹೇಳಿದೆ 100ಕ್ಕೆ ಬಂದಿದ್ದಾರೆ. ಈಗ ಅವ್ರಿಗೇನಂದ್ರೆ ಶತಾಯತ 50-100 ಲೆಕ್ಕ ಇಲ್ಲ, ಸರ್ಕಾರ ಮಾಡಿಬಿಡ್ಬೇಕು ಅನ್ನೋದು ಅವರ ಭಾವನೆ. ಇದು ಯಾವುದಕ್ಕೂ ನಮ್ಮ ಶಾಸಕರು ಬೀಳಲ್ಲ. ಮೆತ್ನಾಳವ್ರು ಏನು ಹೇಳಿದ್ರು, ನಮ್ಮ ಬಿ ಜೆ ಪಿಯಲ್ಲೇ ಒಬ್ಬರು 2,500 ಕೋಟಿ ರೂಪಾಯಿ ಇಟ್ಕೊಂಡು ಕೂತಿದ್ದಾರೆ ಮುಖ್ಯಮಂತ್ರಿ ಆಗೋಕ್ಕೆ ಅಂತ. 2,500 ಕೋಟಿ ಇಂಟು 50 ಡಿವೈಡೆಡ್ ಬೈ 50 ಜನ ಮಾಡಿರಿ, ಎಷ್ಟು ಕೋಟಿ ಆಯಿತು? ಏನು ನಮ್ಮ ಹತ್ರ ದುಡ್ಡೇ ಇಲ್ಲ ಅಂತ ಮಾತಾಡ್ತಾರೆ, ಎಷ್ಟು ಕೋಟಿ ಆಯ್ತು ರೀ? ಎಷ್ಟು ಕೋಟಿ ಆಯಿತು? 2,500 ಕೋಟಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಇಟ್ಕೊಂಡು ಕೂತಿದ್ದಾರೆ ಒಬ್ಬರು ಅಂತ ಹೇಳಿದ್ರೆ, ಯಾಕೆ ನೀವು ಯತ್ನಾಳನ್ನ ತನಿಖೆ ಮಾಡ್ತಾರಲ್ಲ, ಯಾರು 2,500 ಕೋಟಿ ಇಟ್ಕೊಂಡಿದ್ರೆ? ಎಲ್ಲಿ ಇಟ್ಟಿದ್ದಾರೆ? ಕ್ಯಾಶಲ್ಲಿ ಇಟ್ಟಿದ್ದಾರೆ, ಡಾಲರಲ್ಲಿ ಇಟ್ಟಿದ್ದಾರೆ, ದಿರಮ್ಸ್ ಅಲ್ಲಿ ಇಟ್ಟಿದ್ದಾರೆ? ಯಾಕೆ ತನಿಖೆ ಮಾಡ್ತಾಯಿಲ್ಲ? ದೇವೇಗೌಡರು ಮನೇನೆ ಹೇಳಿದ್ರು, ಈ ಸರ್ಕಾರ ತೆಗೆಯೋವರೆಗೂ ನಾನು ಮಲಗಲ್ಲ ಅಂತ ಹೇಳಿದ್ರು. ಯಡಿಯೂರಪ್ಪ ಅವರು ಹೇಳಿದ್ರು, ಏನಕ್ಕೆ ಹೇಳ್ತಾ ಇದ್ದಾರೆ? ಏನು ಸರ್ಕಾರ ತೆಗೆಯೋದಿದ್ರೆ ಹೆಂಗೆ ತೆಗೆದುಬಿಡೋಕ್ಕಾಗತ್ತಾ? ಇವರೆಲ್ಲ ಶಾಸಕರು ಖರೀದಿ ಮಾಡೋಕ್ಕಾನೆ ಹೊರಟಿರೋದು, ಇವರು ಖರೀದಿ ಮಾಡಿ ತಾನೆ 2 ಸರಿ ಸರ್ಕಾರ ಮಾಡಿರೋದು. ಏನು ಪರಿಪೂರ್ಣ 120 ಸ್ಥಾನ ಬಂದೇನು ಮಾಡಿಲ್ಲಲ್ಲ, ಅವಾಗೆಲ್ಲ ಎಷ್ಟು ಕೋಟಿ ಕೊಟ್ಟರು ಶಾಸಕರು ತೊಗೊಂಡ್ರು ಅವರು? ಏನೇನು ಮಾಡಿದ್ರು? ಓದು ಯತ್ನಾಳ್ ವಿರುದ್ಧ ತನಿಖೆ ಯಾಕಾಗ್ತಿಲ್ಲ ಅಂತ ಯಾರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಶಾಸಕರು? ನಿಮ್ಮದೇ ಸರ್ಕಾರ ಇದೆಯಲ್ಲ ಸರ್, ನಿಮ್ಮದೇ ಸರ್ಕಾರ ಇದೆ, ತನಿಖೆ ಮಾಡಿಸಿ, ಯತ್ನಾಳ್ ಅವ್ರನ್ನ ಪ್ರಶ್ನೆ ಮಾಡಿಸಿ. ಅದು ಯಾರು 2,500 ಕೋಟಿ ಇಟ್ಕೊಂಡು ಮುಖ್ಯಮಂತ್ರಿ ಆಗೋದಕ್ಕೆ ಕಾಯ್ತಾ ಇದ್ದಾರೆ ಅಂತ ತನಿಖೆ ಮಾಡಿಸಿ. ಅವ್ರ ಕಾಲದಲ್ಲಿ ಬಿಟ್ಬಿಡಿ, ನಿಮ್ಮ ಕಾಲದಲ್ಲಾದರೂ ತನಿಖೆ ಮಾಡಿಸಿ. ಆಮೇಲೆ ಅದೇನು ಡಾಕ್ಯುಮೆಂಟ್ಸ್ ಇದೆ, ಯಾರು ಆಫರ್ ಕೊಟ್ಟಿದ್ದಾರೆ 100 ಕೋಟಿ, ರಿಲೀಸ್ ಮಾಡಿ. ಸಮಯ ಬಂದಾಗ ಬಿಡ್ತೀನಿ ಅಂದರೆ ಯಾವಾಗ ಸಮಯ? ಇದು ರೈಟ್ ಟೈಮ್ ಅಲ್ವಾ? ಬಿಡುಗಡೆ ಮಾಡಿ ನೋಡೋಣ ಅದೇನಾಗಿದೆ ಅಂತಂದ್ಬಿಟ್ಟು.